ಹಾಯ್ ಎವ್ರಿವನ್, ದಿಸ್ ಇಸ್ ಸೌಮ್ಯ. ವೆಲ್ಕಮ್ ಬ್ಯಾಕ್ ಟು ಅನದರ್ ನ್ಯೂ ವ್ಲಾಗ್. ವ್ಲಾಗ್ನಾಗ ಏನಪ್ಪ ಸೀರೆ ಉಟ್ಕೊಂಡು ಸ್ಟಾರ್ಟ್ ಮಾಡತ್ತೇನೆ ಅಂದರೆ, ಇವತ್ತು ವಿಶು ಐತಿ ಕೇರಳನಾಗಿನ ನ್ಯೂ ಇಯರ್. ಸೊ ಅವ್ರದ್ದು ನ್ಯೂ ಇಯರ್ ವಿಶು ಬರ್ತೈತಿ, ನಮ್ದು ಯುಗಾದಿ ಬರ್ತದೆ. ಸೊ 2-3 ಡೇಸ್ ಡಿಫ್ರೆನ್ಸ್ನಾಗ ಹಬ್ಬಗಳು ಬರ್ತಾವೆ. ಸೊ ಎರಡು ಸೇರಿಸಿ, ಇವತ್ತು ಸಂಡೇನೂ ಐತಿ, ನಮ್ಗೆ ಹಾಲಿಡೇನೂ ಐತಿ. ಸೊ ಎರಡು ಸೇರಿಸಿ ಮಾಡ್ತೇವೆ. ಇದ್ರ ಜೊತೆ ಹಾಲು ಉಗ್ಸೋದೇನು ಇವೆಂಟ್ ಮಾಡಬೇಕಲ್ಲ ನಾವು, ಅದನ್ನೂ ಮಾಡತ್ತೇವೆ. ನಮ್ಮನ್ಯಾಗ ಹೇಳಿದಾರ ಮಾಡ್ಬೇಕು, ಮಿಸ್ ಮಾಡಕ್ ಹೋಗ್ಬೇಡ್ರಿ ಅಂತ. ಸೊ ಒಂದು 2-3 ದಿನ ಅದಂತ ನಡೀತೈತಿ, ಇಲ್ಲಿ ಸ್ವಲ್ಪ ನಾವು ಮ್ಯಾನೇಜ್ ಮಾಡ್ಕೋತೇವೆ. 2-3 ದಿನ ಆಗಿ ಮಾಡಿದ್ರು. ಆ್ಯಂಡ್ ಅಡುಗೆ ನಾವು ಸ್ಪೆಷಲ್ ಆಗಿ ಮಾಡತ್ತಿಲ್ಲ, ಜಸ್ಟ್ ನೆನ್ನೆ ಅಡುಗೆ ಮಾಡಿದಿಟ್ಟಿದ್ದೆ ಇತ್ತು. ಸೊ ಅದು ಮಾಡಿ ವಿ ವಿಲ್ ಜಸ್ಟ್ ಚಿಲ್ ಮನೆಯಾಗ ಫುಲ್. ಏನೋ ದೇರ್ ಇಸ್ ಅ ಸೆನ್ಸ್ ಆಫ್ ಪಾಸಿಟಿವ್ ಎನರ್ಜಿ ಆ್ಯಂಡ್ ಮಸ್ತ್ ಹಂಗೆ ರೆಡಿ ಆಗಿವೆ ಸ್ನಾನ ಮಾಡಿ. ಸೊ ನಮ್ಮಮ್ಮ ಹೇಳಿದ್ರೆ ನೀಟಾಗಿ ಎಲ್ಲ ಅಡುಗೆ ಮಾಡ್ತೇವಲ್ಲ ಅಲ್ಲಿ ಕ್ಲೀನಾಗಿ ವೈಪ್ ಮಾಡ್ಕೊ. ಸೊ ಸೋಪ್ ಎಲ್ಲ ಹಾಕಿ ಎಲ್ಲ ಒರೆಸ್ಕೊಂಡೆ. ವರ್ಸ್ ಆದ ತಕ್ಷಣ ಕುಂಕುಮ ಸಿಕ್ಕಿತ್ತು ನನ್ನ ಲಗೇಜ್ ಬ್ಯಾಗ್ನಾಗ. ಸೊ ಅದನ್ನು ಈ ಕಡೆ ಲೆಫ್ಟ್ ಸೈಡ್ ಒಂದು 3 ಡಾಟ್ಸ್, ರೈಟ್ ಸೈಡ್ ಒಂದು 3 ಡಾಟ್ಸ್ ಇಟ್ಟು ನಾವು ಕುಂಕುಮ ಹಚ್ಕೊಂಡ್ವಿ. ನಾನು ಅತುಲ್ ಇಬ್ಬರು ರಿಲೀಜಿಯಸ್ ಇಲ್ಲ ಆ್ಯಂಡ್ ಪೂಜೆ ಮಾಡಿ ನಮಗೆ ಗೊತ್ತೇ ಇಲ್ಲ. ಸೊ ಈ ಕಲ್ಯಾತೇವಿ. ಸೊ ಇನ್ನು ಮ್ಯಾಲಿಂದ್ರೆ ಡಿಸೈಡ್ ಮಾಡೇವಿ ಕರ್ನಾಟಕನಾಗ ಏನು ಹಬ್ಬಗಳಾಗ್ತಾವೆ, ಕೇರಳನಾಗ ಏನು ಹಬ್ಬಗಳಾಗ್ತಾವೆ, ಎರಡನ್ನೂ ನಾವು ಸೆಲೆಬ್ರೇಟ್ ಮಾಡಬೇಕಂತ ಇಲ್ಲ ಸಣ್ಣ ಫಂಕ್ಷನ್ ಮಾಡಿ ಏನಾದರೂ ಅಡುಗೆ ಮಾಡ್ಕೊಂಡು ಒಂದು ಪಾಸಿಟಿವ್ ಎನರ್ಜಿ ಬರ್ತೈತಿ. ಈಗ ಫೇಸ್ ಲಕ್ಷಣ ಕಾಣದೇ. ಯು ಡೋಂಟ್ ವೇರ್ ದಿಸ್ ಗಂಧ ಲೈಕ್ ದ ವೈಟಿಂಗ್? ನಾಟ್ ರೆಗ್ಯುಲರ್. ಲೈಕ್ ಹಿಂಗೆ ಪೂಜಾ ಮಾಡಿದಾಗ ಏನು ಇಟ್ಕೋತಿ? ಲೈಕ್ ನಾವು ಗಂಧ ಅಂತೀವಿ. ಸೊ ಅದಿಲ್ಲ ಈಗ. ಸೊ ನಾವು ಏನಂತಾರೆ ಬೊಟ್ಟು ಇಟ್ಕೊಂಡು ಹೋಗ್ತೀವಿ. ವಾಟ್ ಡು ಯು ಕಾಲ್ ದಿಸ್? ಐ ಥಿಂಕ್ ದಿಸ್ ಇಸ್ ಸಿಂಧೂರಂ, ರೈಟ್? ಯಾ, ವಿ ಕಾಲ್ ಇಟ್ ಕುಂಕುಮ. ಸೊ ಯಾ, ಸೊ ಇಂಡಕ್ಷನ್ ಕಾಯತಿದ್ವಿ, ಅದು ಟೆಂಪ್ರೇಚರ್ ಹೈ ಮಾಡ್ತೈತಿ ಲೋ ಮಾಡ್ತೈತಿ. ಲೈಕ್ ಅದು ಉಕ್ಕಂಗಿಲ್ಲ. ನಾ ಚಾ ಮಾಡ್ಬೇಕಾದ್ರು ಅದ ಬೆಸ್ಟ್ ಅಡ್ವಾಂಟೇಜ್ ಏನಂದ್ರೆ ಚಾ ಉಕ್ಕಂಗಿಲ್ಲ. ಸೊ ನೋಡೋ, ನಾನು ಫುಲ್ ಬೌಲ್ ಫುಲ್ ಹಾಕೇನಿ. ಸೊ ಏನಾದ್ರು ರವ ಇಲ್ಲ ಅಂತಂದ್ರೆ ಲೈಕ್ ಸಾಬುದಾನ ಇದ್ರೆ ಸ್ವೀಟ್ ಮಾಡ್ಬೋದಾಗಿತ್ತು, ಬಟ್ ಏನೂ ಇಲ್ಲ ಮನೇನಾಗ. ಸೊ ಹಾಲಿಗೆ ಸಕ್ಕರೆ ಹಾಕೊಂಡು ಕುಡಿಯೋದು ಅಷ್ಟೇ. And the day has come, we have been searching for this since a long time. Yeah, it's khushi aagtide. Like is excitement anisutla belage we are waking up with very good energy, money nagi no small things, buying those stuff, numb selection of pans, plates. Now I never imagined I would, you know, like na hingella like martteni setting up a house. Na always ankonide na bhaling, you know, like it's so much different because I think the time I moved to Germany and you moved to Germany, we have been living in shared place. Now it's like our home and it's really good. Yeah, veganagar iddvi nava elle vand hing rooms ela shared irthati. So hang bekang idbidoda galis irodu like new clean manangila manasle clean manangila. So navig badgi managidru, even if it's rented we feel like, you know, it's our place. So clean it and ist energy barrier level laga irthati. And like Atul helatida since last year he was saying like we'll move in together. Yeah, I mean I was telling him it is going to be a better life, you know, and she was like she was thinking a lot and now she is telling me we should have moved in since last year. Yakadru belage edukule, you know, Atul full energy le ella money, you know, saman tagdidatan and he's helping me out. Ig now ning help madodak, like he is taking the major responsibility and I am helping out. So I was like thinking, you know, your mom should ask you, he's some helping you, the question has to switch now. So adu change agetti, like, you know, nadana tide ni hing kelsa martani antandidre na hoda varsha movie nagtidivi alla. So it's really good to see, like, you know, hing on the partnership nag igiroda. I think I liked this life, like na hing movie nagirlela andre I would like miss out on something. Of course, yeah. And it's not like that easy also. It took us some time. And I think even if it took some time, this place is really amazing. Yeah, the location is very close to our friends. Most of our friends had moved out from the previous place and now they are like, you know, 20 minutes, maybe 15-20 minutes away from us. Yeah, so it's really nice.
ಸೊ ಸ್ಲೋ ಆಗಿ ಮನೆಗೆ ಏನೇನು ಬೇಕೋ ಶಾಪಿಂಗ್ ಸ್ಟಾರ್ಟ್ ಮಾಡೇವಿ. ಅದಕ್ಕಿಂತ ಮುಂಚೆ ನಾವು ಏನು ತೊಗೋಬೇಕಂತ ಪ್ಲಾನಿಂಗ್ ಮಾಡತ್ತೀವಿ. ಸೊ ನಾವು ಫಸ್ಟ್ ಟಾಯ್ಲೆಟ್ಲೇ ಸ್ಟಾರ್ಟ್ ಮಾಡೋಣ. ಇಲ್ಲೇ ಶವರಿಗೆ ಒಂದು ಇದು ಹಾಕ್ಬೇಕು, ಸೋಪ್ ಶಾಂಪೂ ಎಲ್ಲ ಕಂಟೈನರ್ ಬೇಕು. ಇಲ್ಲಿ ಒಂದು ಚಿಕ್ಕ ಶೆಲ್ಫ್ ಬೇಕು ಫಾರ್ ಮಾಯಿಶ್ಚರೈಸರ್. ನನ್ನ ಮೇಕಪ್ ಎಲ್ಲ ಈ ಮ್ಯಾಲಿಂದ್ರೆ ಇಲ್ಲೇ ಮಾಡ್ಕೊಳೋದು, ರೂಮಿಗೆ ಹೋಗೋಂಗಿಲ್ಲ. ಸೊ ಅದು ಇಡಕ್ಕೆ ಇಲ್ಲೇನು ಕಟ್ಟೆ ಟೈಪ್ ಇಲ್ಲ ನಮಗೆ. ಆ್ಯಂಡ್ ದೆನ್ ವಿ ಗೋ ಔಟ್. ವಿ ಪ್ಲಾನಿಂಗ್ ಟು ಪುಟ್ ಅ ಮ್ಯಾಟ್ ಹಿಯರ್. ಸೊ ಹೊರಗೆ ಬಂದ ತಕ್ಷಣ ಇಲ್ಲೇ ಫುಟ್ವೇರಿಗೇನು ಸ್ಟ್ಯಾಂಡ್ ಇಡಂಗಿಲ್ಲ, ಬಿಕಾಸ್ ಈ ಮನೆನಾಗ ಒಂದು ಎಲಿಮೆಂಟು ನಾವು ಹೊರಗೆ ಇಟ್ವಿ ಅಂದರೆ ಚಿಕ್ಕದ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕೆ ಎಷ್ಟಾಗ್ತೈತೋ ಅಷ್ಟು ಒಳಗಡೆನ ಫಿಟ್ ಮಾಡತ್ತೆ ನಮ್ಮ ಕಬರ್ಡ್ಸ್ ಆಗಲಿ ಎಲ್ಲ ಯೂಸ್ ಮಾಡಿ. ಸೊ ಇಲ್ಲಿ ಏನು ಸಾಮಾನಿಲ್ಲ. ಆ್ಯಂಡ್ ಕಿಚನಿಗೆ ಇಟ್ಸ್ ಆಲ್ಮೋಸ್ಟ್ ದೇರ್. ಸೊ ಕಟ್ಲರೀಸ್ ಆ್ಯಂಡ್ ಪ್ಯಾನ್ಸ್ ಏನು ತೊಗೋಬೇಕು ಅದಷ್ಟೇ ಉಳಿದೈತಿ. ಆ್ಯಂಡ್ ಯಾ ಡಸ್ಟ್ಬಿನ್ಸು ಫಿಟ್ಟೆಡ್ ಐತಿ. ಸೊ ಇಲ್ಲಿ ನಾವೇನು ಮಾಡೇವಿ ವೆಜಿಟೇಬಲ್ಸಿಗೆ ಜಸ್ಟ್ ಟೇಕ್ ಇಟ್ ಔಟ್ ನಾಟ್ ಹ್ಯೂರ್. ಸೊ ಇಲ್ಲೇ ವೆಜಿಟೇಬಲ್ಸ್ ಇಡಕ್ಕೆ ಹಿಂಗೆ ಕಂಟೈನರ್ಸ್ ಪ್ಲ್ಯಾನ್ ಮಾಡೇವಿ. ಆ್ಯಂಡ್ ಎಲ್ಲ ಸಾಮಾನು ಚಲೋ ಬಾಕ್ಸಸ್ನ ಹಾಕಿಡ್ಬೇಕು, ಬಿಕಾಸ್ ಇಟ್ಸ್ ವೈಟ್ ಆ್ಯಂಡ್ ಏನೂ ಮ್ಯಾಚಿಂಗ್ ಇಲ್ಲ, ಅಂದರೆ ಕಲರ್ಫುಲ್ ಹಾಕಕ್ಕೆ ಬರೋಂಗಿಲ್ಲ. ಆ್ಯಂಡ್ ಇಲ್ಲಿ ಒಂದು ಆಯಿಲ್ ಇಡಕ್ಕೆ ಸೆಪ್ರೇಟ್ ಗ್ಲಾಸ್ ಬಾಟಲ್ಸ್, ಅದ್ರ ಜೊತೆ ಒಂದು ಟ್ರೇ ಪ್ಲ್ಯಾನ್ ಮಾಡೇವಿ. ಇಲ್ಲಿ ಒಂದು ಮ್ಯಾಟ್ ಹಾಕ್ತೇವಿ ಆ್ಯಂಡ್ ದೆನ್ ಅಲ್ಲಿ ಅತುಲ ಒಂದು ಟೇಬಲ್ ಹಾಕೋತಾನೆ. ಸೊ ದಿಸ್ ಇಸ್ ಸಾರ್ಟೆಡ್. ಆ್ಯಂಡ್ ಇಲ್ಲಿ ಹೊರಗಡೆ ಒಂದು ಎರಡು ಚೇರ್ ಹಾಕ್ತೇವಿ, ಟೇಬಲ್ ಹಾಕ್ತೇವಿ. ಸೊ ಇಲ್ಲಿ ಎಲ್ಲ ಮುಗೀತು. ಆ್ಯಂಡ್ ದೆನ್ ರೂಮ್ನಾಗ ಒಂದು ಡಸ್ಟ್ಬಿನ್ ಹಾಕ್ತೇವಿ, ಮ್ಯಾಟ್ ಹಾಕ್ತೇವೆ. ಎವ್ರಿಥಿಂಗ್ ಎಲ್ಸ್ ಇಸ್ ಸೆಟ್. ಸೊ ಇಷ್ಟು ಪ್ಲ್ಯಾನ್ ಐತಿ. ಆ್ಯಂಡ್ ಕೆಲಸ ಸ್ಪ್ಲಿಟ್ ಮಾಡ್ಕೊಂಡೇವಿ. ಅತುಲ್ ಮನೆಗೆ ಹೋಗಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತಾನೆ ಆ್ಯಂಡ್ ಐ ಗೋ ಶಾಪ್ ಫಾರ್ ಫ್ಯೂ ಸ್ಟಫ್. ಆ್ಯಂಡ್ ಅವ ಏನೇನು ಅಮೆಝಾನಾಗ ಆರ್ಡರ್ ಮಾಡಬೇಕು ಅದೆಲ್ಲ ಆರ್ಡರ್ ಮಾಡ್ತಾನೆ. ನಾ ಅನ್ಬ್ಲಾಕ್ಸಿಂಗ್ ವ್ಲಾಗ್ಸ್ ಮುಂದೆ ಬರ್ತಿರ್ತಾವ. ಸೊ ಇವತ್ತಿಂದ ಇಷ್ಟ ವಿ ಗೋಣ ಗೋ ಪ್ಯಾಕ್ ಎವ್ರಿಥಿಂಗ್. ಸಂಜೆಗೆ ಫ್ರೆಂಡ್ಸ್ ಬರ್ತಾರೆ, ಚಿಲ್ ಮಾಡ್ತೀವಿ. ಸೊ ದ್ಯಾಟ್ಸ್ ದ ಪ್ಲ್ಯಾನ್. ಸೊ ಇದು ಅತುಲಿನ್ ಪ್ಲೇಸ್, ಇಟ್ಸ್ ಸಚ್ ಅ ಮೆಸ್. ಸೊ ಎಲ್ಲ ಸಾಮಾನು ಒಂದೊಂದು ತೊಗೊಂಡು ನಮ್ಮ ಲಗೇಜ್ ಬ್ಯಾಗ್ನಾಗ ಹಾಕೊಂಡ್ವಿ ನಾವು. ಆ್ಯಂಡ್ ಆಲ್ಸೋ ನಾವು ಕಾರ್ಡ್ಬೋರ್ಡ್ ಬಾಕ್ಸಸ್ ತೊಗೊಂಡು ಬಂದಿದ್ವಿಲ್ಲ, ಅದನ್ನ ಫಿಟ್ ಇನ್ ಮಾಡಿದ್ವಿ. ಈ ಮನಿನಾಗ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇದ್ರಿ, ವಿಲಿಂತ್ರ ಫಿಯಾನ್ಸೆ ಲೈಕ್ ಎಂಗೇಜ್ಡ್ ಆಗಿ ಹೊರಗೆ ಹೊಂಟೀವಿ. ದಟ್ಸ್ ಅ ಗುಡ್ ಲೈಫ್, ಏನಂತಾರೆ, ಗ್ರೋತ್ ಆ್ಯಂಡ್ ಅನದರ್ ಸ್ಟೆಪ್ ಆಫ್ ಅವರ್ ಲೈಫ್. ಆ್ಯಂಡ್ ಇಲ್ಲೊಂದು ಕಾಫಿ ಲ್ಯಾಂಡ್ ಐತಿ, ನಮ್ಮ ದಿನ ಬೆಳಗ್ಗೆ ಎದ್ದು ಹೋಗಿ ಗ್ರಾಸರಿ ತೊಗೊಂಡು ಬರೋದು. ಆ್ಯಂಡ್ ಅತುಲಿನ್ ಫ್ರೆಂಡ್ ಕಡೆ ಡ್ರೈವಿಂಗ್ ಲೈಸೆನ್ಸ್ ಇತ್ತು, ಮೈಲ್ಸ್ ಥ್ರೂ ನಾವು ಕಾರ್ ಬುಕ್ ಮಾಡಿ ಎವ್ರಿ ಮಿನಿಟ್ ಚಾರ್ಜ್ ಮಾಡ್ತಾರೆ ಇದು. ಸೊ ಇಟ್ ಕೇಮ್ ಅರೌಂಡ್ 27 euros, ವಿಚ್ ಇಸ್ ವೆರಿ ಚೀಪ್. ಇಲ್ಲ ಅಂತಂದ್ರೆ ನಮಗೆ ಟ್ಯಾಕ್ಸಿ ಬುಕ್ ಮಾಡಿದರೆ ಇಟ್ ವಿಲ್ ಕಾಸ್ಟ್ ಅರೌಂಡ್ 60-70 euros. ಸೊ ಇದು ನಮ್ಗೆ ಹಾಫ್ ಪ್ರೈಸಿಗೆ ಬಂತು. ಎಲ್ಲ ಪ್ಯಾಕ್ ಮಾಡ್ಕೊಂಡು ಫ್ರಮ್ ಅತುಲ್ಸ್ ಪ್ಲೇಸ್ ಟು ದ ಕಾರ್ ಟು ದ ಕಾರ್ ಟು ದ ಅಪಾರ್ಟ್ಮೆಂಟ್ ತೊಗೊಂಡು ನಾನು ಹೆಲ್ಪ್ ಮಾಡಿದ್ದೆ. ಸೊ ಇದೇ ವರ್ಕೌಟ್ ಮಾಡೋದ್ರ ನಂಗೆ ಅಡ್ವಾಂಟೇಜ್. ತೊಗೊಂಡು ನಾವು ಮನೆಗೆ ಬಂದು ಶಿಫ್ಟ್ ಆದ್ವಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ಸಾಮಾನುಗಳು ಏನೇನು ಲಗೇಜಸ್ ಇತ್ತು ಎಲ್ಲನೂ ಅದರ ಪ್ಲೇಸಸ್ಗೆ ಹಾಕಿದೆ. ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಮಾಡೋದಕ್ಕೆ ನಾನು 5:30 ಮಟ್ಟ ಮುಗಿದೈತಿ. ಅತ್ತುಲಿನ ಕೆಲಸ ಐತಿ ಇವತ್ತು. ಸೊ ಅವ ಸಂಜೆಗೆ 1-2 hours ಫುಲ್ ಹೆಲ್ಪ್ ಮಾಡಿ ಕೆಲರಿಗೆ ಹಾಕಿ ಬಂದ. ಅವನಿಗೆ ಫುಲ್ ಸಾಮಾನೆಲ್ಲ ತೆಗೆದಿಟ್ಬಿಟ್ಟಿದ್ದೆ, ಇಷ್ಟು ಸಾಮಾನು ಏನೇನಿದ್ದು ಬ್ಯಾಗ್ಸ್ ಎಲ್ಲ ಎಲ್ಲ ಬ್ಯಾಗ್ಸು ಲಿಫ್ಟ್ನ ಹಾಕ್ಕೊಂಡು ಹೋಗಿ ಕೆಳಗೆ ಏನೇನು ಇಡಬೇಕಾಗಿತ್ತು, ಆಮೇಲೆ ಕಾರ್ಡ್ಬೋರ್ಡ್ ಬಾಕ್ಸಸ್ ಇರ್ತಾವಲ್ಲ ಅವೆಲ್ಲ ಹೋಗಿ ಚಲ್ಲಿ ಲಾಸ್ಟ್ 2 hours ಶಿಫ್ಟ್ ಆಗಿತ್ತು. ಸೊ ಎಲ್ಲ ಮುಗಿಸಿ ಮನಿ ಸರ್ ಶವರ್ ಅದು ಮೈ ಗಾಡ್ ಇಟ್ಸ್ ಅ ಕಂಪ್ಲಿಶ್ಮೆಂಟ್ ಹಂಗೆ ಫೀಲಿಂಗ್ ಬರತೈತಿ. ಐ ಥಿಂಕ್ ಆ್ಯಸ್ ಅ ವುಮನ್ ಏನಾಗ್ತೈತಲ್ಲ, ಲೈಕ್ ನಾವು ದೊಡ್ಡವರು ಆದಂಗೆ ಆದಂಗೆ 26 ಆರ್ ಐ ಡೋಂಟ್ ನೋ ದ ಏಜ್, ನಾನು ಹೇಳಕ್ಕೆ ಬರೋಂಗಿಲ್ಲ. ದೊಡ್ಡವರು ಆದಂಗೆ ಆದಂಗೆ ಇಟ್ಸ್ ಯು ಫೀಲ್ ಗುಡ್, ಯುನೋ, ಮನಿ ಸಾಮಾನು ಹಿಂಗೆ ಕರೆಕ್ಟ್ ಇರಬೇಕು, ಅಲ್ಲೇ ಕ್ಲೀನಾಗಿರ್ಬೇಕು, ಕೆಲಸ ಮುಗಿಸ್ಬಿಡ್ಬೇಕು ಏನಾದರೂ ಬಂತಂತಂದ್ರೆ. ನಂಗಂತೂ ಈಗ ಆ ಟೈಪ್ ಆಗಿಬಿಟ್ಟೆ ನಾನು. ಮುಂಚೆ ಏನು ಕೆಲಸ ಮಾಡ್ತಿರ್ಲಿಲ್ಲ, ಈಗ ನಂಗೆ ಕೆಲಸ ಏನ್ರಿ ಇತ್ತಂದ್ರೆ ಮುಗಿಸ್ಬಿಡ್ಬೇಕು ನೋಡಿ. ಇಲ್ಲ ಅಂತಂದ್ರೆ ನಂಗೆ ತಲೆ ಕೆಡ್ತದೆ, ನಂಗೆ ಆಗೋಂಗಿಲ್ಲ. ಮತ್ತು ನಾಳೆ ಮಾಡು ಅಂದ್ರೆ ಬೆಳಗ್ಗೆ ಎದ್ದು ಮತ್ತೆ ಸ್ಟಾರ್ಟ್ ಮಾಡೋದು, ಮತ್ತು ಅರ್ಧ ದಿನ ಮಟ್ಟ ಸುಸ್ತಾಗೋದು, ಮತ್ತೇನು ಮಾಡೋಂಗಿಲ್ಲ ಮಕ್ಕೊಳೋದು. ನಾನು ಅದೇ ಆಗೋದಿತ್ತಂದ್ರೆ ಸುಸ್ತು ಒಂದು ದಿನ ಫುಲ್ ಅಡೆ ಆಗ್ಬಿಡೋನು, ಮುಗಿಸ್ಬಿಡೋನು. ಮುಗಿಸ್ಬಿಟ್ರೆ ಏನೋ ಕರೆಕ್ಟಾಗಿ ನಾನು ಆರಾಮೇ ಸಮಾಧಾನಲೇ ಕುಂದಿರ್ಬೋದು. ಇಲ್ಲ ಅಂತಂದ್ರೆ ನಂಗೆ ಸಮಾಧಾನಲೇ ಏನೋ ಆಗಂಗೆ ಇಲ್ಲ ನಾನು ಕುದುರಾಕ. ಸೊ ಯಾ, ನಾಳೆ ನಂದು ಏನು ಕೆಲಸ ಅಂತಂದ್ರೆ ಹಾಲು ಉಗಿಸಿ ನಮ್ಮಮ್ಮ ಸಣ್ಣಂದು ಪೂಜೆ ಮಾಡಂತಂದಾರ. ಸೊ ಸಣ್ಣಂದು ಪೂಜೆ ಮಾಡಿ ಸ್ವಲ್ಪ ಏನಾದರೂ ಸ್ವೀಟ್ ತಿಂದು
ವಿ ವಿಲ್ ಡೂ ಅ ಸ್ಮಾಲ್ ಹೌಸ್ ವಾರ್ಮಿಂಗ್, ದೊಡ್ಡ ಹೌಸ್ ವಾರ್ಮಿಂಗ್ ನಾವು ಮೇ ಫಸ್ಟ್ ವೀಕಿಗೆ ಮಾಡತ್ತೆ. ವೀಕೆಂಡಿಗೆ ಎಲ್ಲರಿಗೂ ಕರೆಸಿ ನಮ್ಮದು ಮನಿನ ಗೆಟ್ ಟುಗೆದರ್ ಇಡಾತೀನಿ, ವ್ಲಾಗ್ ಮಾಡ್ತೇನೆ ನಾನು. ಅದಕ್ಕಿಂತ ಮುಂಚೆ ನಾವಷ್ಟು ಸಣ್ಣದು ಮಾಡ್ಕೋತೀವಿ ಅದ್ರದ ಪ್ಲ್ಯಾನ್. ಆ್ಯಂಡ್ ನಮ್ಮದು ಅತಲವ್ರ ಮಮ್ಮಿ ಡ್ಯಾಡಿ ಇದಾರಲ್ಲ, ಅಮ್ಮ ಅಚ್ಚನ್ ಏನೋ ಗಿಫ್ಟ್ ಮಾಡ್ಯಾರ, ಸೊ ಅದನ್ನು ತರಿಸೇವಿ, ನಾಳೆ ಬರ್ತದೆ ಅದೆಲ್ಲ. ಆ್ಯಂಡ್ ಏನೇನು ಅಮೆಝಾನ್ನಾಗ ನಮ್ಮದು ಪಾಟ್ಸ್ ಆಗಲಿ, ಕಟ್ಲರಿ, ಪ್ಯಾನ್ ಸಾರಿ ಪ್ಲೇಟ್ಸ್ ಆ್ಯಂಡ್ ಬೌಲ್ಸ್ ಏನೇನು ಬೇಕಲ್ಲ ಅದನ್ನೆಲ್ಲರೂ ಮಸ್ತ್ ಮಸ್ತ್ ಆರ್ಡ್ರ್ ಮಾಡೇವು ನಾವು, ಅವೆಲ್ಲ ನಾಳೆ ಬರ್ತಾವೆ. ಅದನ್ನ ನಾನು ಅನ್ಪ್ಯಾಕ್ ಮಾಡಿ ನಿಮಗೆಲ್ಲ ತೋರಿಸ್ತೇನೆ ಅಂತ ವ್ಲಾಗ್ನಾಗ. ಸೆಪ್ರೇಟ್ ವ್ಲಾಗ್ ಐ ವಾಂಟ್ ಡೂ ಲೈಕ್ ಎ ಚಿಲ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡೋಕೆ. ಐ ಹೋಪ್ ಯು ಗೈಸ್ ಎಂಜಾಯ್ಡ್ ದ ವ್ಲಾಗ್. ನನ್ನ ಜೊತೆ ಬಂದು ನನ್ನ ಮನಿಯೆಲ್ಲ ಸೆಟ್ ಮಾಡಿ ನೋಡಿದಕ್ಕೆ ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಐ ಲವ್ ಯು ಆಲ್. ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ, ಲೈಕ್ ಕೊಡ್ರಿ ವಿಡಿಯೋ ಪ್ಲೀಸ್. ಲೈಕ್ ಮಾಡಿದ್ರಿ ಅಂತಂದ್ರೆ ಭಾಳ ಜನ ಗೊತ್ತಾಗ್ತೈತಿ, ರೀಚ್ ಆಗ್ತೈತಿ ವಿಡಿಯೋ, ನಂದು ಕನ್ನಡ ವ್ಲಾಗ್ಸ್ ರೀಚ್ ಆಗ್ತಾವ ಕನ್ನಡ ಜನಕ್ಕೆ. ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಶೇರ್ ಮಾಡಿರಿ, ಕಮೆಂಟು ಹಾಕಿರಿ ಏನ್ರ ನಿಮ್ಗೆ ಏನರ ಏನು ಟೈಪ್ ವ್ಲಾಗ್ಸ್ ಬೇಕಲ್ಲ, ನಾ ವ್ಲಾಗ್ಸ್ ಮಾಡ್ಕೊತಿರ್ತೀನಿ. ಆ್ಯಂಡ್ ಐ ಲವ್ ವಿ ಆಲ್. ಸೀ ಯು ದೆನ್, ಬಾಯ್.